ಅಮಿಷಾ ಅಂತ ಒಬ್ಬ ಗೃಹ ಸಚಿವ ಇದ್ದದ್ರಿಂದ ಇವತ್ತು ಪಿ ಎಫ್ ಐ ಕೆ ಎಫ್ ಡಿ ಅನ್ನ ಬಂದ್ ಮಾಡುವ ತಾಕತ್ತು ಭಾರತೀಯ ಜನತಾ ಪಾರ್ಟಿ ತೋರಿಸಿದೆ. ಎಲ್ಲಿಯಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರೆ ಏನಾಗ್ತಿತ್ತು? ಬಂಧುಗಳೇ, ಪಿ ಎಫ್ ಐನ ಜನ ಮನೆ ಮನೆಗೆ ನುಗ್ತಿದ್ರು, ಹಳ್ಳಿಗಳನ್ನು ಮಾಡ್ತಿದ್ರು, ಹತ್ಯೆಗಳನ್ನು ಮಾಡ್ತಿದ್ರು. ಕೆ ಎಫ್ ಡಿಯ ಜನ ಮನೆ ಮನೆಗಳಿಗೆ ನುಗ್ತಿದ್ರು. ಅವರ ಇಡೀ ಕ್ರಿಯಾ ಯೋಜನೆ ಇಲ್ಲಿರ್ತಕ್ಕಂಥ ಹಿಂದೂಗಳ ಹತ್ಯೆ ಇತ್ತು, ಸರಣಿ ಹತ್ಯೆಗಳಿತ್ತು, ಸರಣಿ ಹತ್ಯೆಗಳಿತ್ತು. ಕನ್ನಡ ನಾಡಿನ ಜನತೆಗೆ ಅವರ ಸಂಕಷ್ಟಗಳಿಗೆ ಪರಿಹಾರ ಜಾತ್ಯಾತೀತ ಜನತಾದಳ. ಎಲ್ಲಿಯಾದರೂ ಪಿ ಎಫ್ ಐ ಕೆ ಎಫ್ ಡಿ ನಿಷೇಧ ಆಗದಿದ್ರೆ ಈ ಸಭೆಯಲ್ಲಿ ಮೋನಪ್ಪ ಭಂಡಾರಿ ಇರ್ತಿರ್ಲಿಲ್ಲ, ಹರಿಕೃಷ್ಣ ಬಂಟ್ವಾಳ ಇರ್ತಿರ್ಲಿಲ್ಲ, ವೇದ ವ್ಯಾಸ್ ಇರ್ತಿರ್ಲಿಲ್ಲ, ನಿಮ್ಮ ಫೋಟೋದ ಮೇಲೆ ಹಾರ ಇರ್ತಿತ್ತು. ಪಿ ಎಫ್ ಐ ಕೆ ಎಫ್ ಡಿ ನಿಷೇಧದ ಮುಖಾಂತರ ರಾಷ್ಟ್ರಭಕ್ತರಿಗೆ ಉಳಿವಾಯಿತು ಅಂತ ಪಿ ಎಫ್ ಐ ಕೆ ಎಫ್ ಡಿ ನಿಷೇಧ ಮಾಡಿದ್ದು ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ, ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ, ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ. ಅಮಿತ್ ಶಾ ಅಂತ ಒಬ್ಬ ಗೃಹ ಸಚಿವ ಇದ್ದದ್ರಿಂದ ಇವತ್ತು ಪಿ ಎಫ್ ಐ ಕೆ ಎಫ್ ಡಿ ಅನ್ನ ಬಂದ್ ಮಾಡುವ ತಾಕತ್ತು ಭಾರತೀಯ ಜನತಾ ಪಾರ್ಟಿ ತೋರಿಸಿದೆ. ಎಲ್ಲಿಯಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರೆ ಏನಾಗ್ತಿತ್ತು? ಬಂಧುಗಳೇ, ಪಿ ಎಫ್ ಐನ ಜನ ಮನೆ ಮನೆಗೆ ನುಗ್ತಿದ್ರು, ಹಳ್ಳಿಗಳನ್ನು ಮಾಡ್ತಿದ್ರು, ಹತ್ಯೆಗಳನ್ನು ಮಾಡ್ತಿದ್ರು. ಕೆ ಎಫ್ ಡಿಯ ಜನ ಮನೆ ಮನೆಗಳಿಗೆ ನುಗ್ತಿದ್ರು. ಅವರ ಇಡೀ ಕ್ರಿಯಾ ಯೋಜನೆ ಇಲ್ಲಿರ್ತಕ್ಕಂಥ ಹಿಂದೂಗಳ ಹತ್ಯೆ ಇತ್ತು, ಸರಣಿ ಹತ್ಯೆಗಳಿತ್ತು, ಸರಣಿ ಹತ್ಯೆಗಳಿತ್ತು. ಎಲ್ಲಿಯಾದರೂ ಪಿ ಎಫ್ ಐ ಕೆ ಎಫ್ ಡಿ ನಿಷೇಧ ಆಗದಿದ್ರೆ ಈ ಸಭೆಯಲ್ಲಿ ಮೋನಪ್ಪ ಭಂಡಾರಿ ಇರ್ತಿರ್ಲಿಲ್ಲ, ಹರಿಕೃಷ್ಣ ಬಂಟ್ವಾಳ ಇರ್ತಿರ್ಲಿಲ್ಲ, ವೇದ ವ್ಯಾಸ್ ಇರ್ತಿರ್ಲಿಲ್ಲ, ನಿಮ್ಮ ಫೋಟೋದ ಮೇಲೆ ಹಾರ ಇಡ್ತಿತ್ತು. ಪಿ ಎಫ್ ಐ ಕೆ ಎಫ್ ಡಿ ನಿಷೇಧದ ಮುಖಾಂತರ ರಾಷ್ಟ್ರಭಕ್ತರಿಗೆ ಉಳಿವಾಯಿತು ಅಂತ ಪಿ ಎಫ್ ಐ ಕೆ ಎಫ್ ಡಿ ನಿಷೇಧ ಮಾಡಿದ್ದು ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ, ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ, ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರ.